ಹಾಯ್ ಸ್ನೇಹಿತರೆ, ಎಸ್ತಂಬಿಲವ್ರ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ. ಸೊ ಈಗಾಗಲೇ ಯುನಿಟ್ ಆ್ಯಂಡ್ ಮೆಜರ್ಮೆಂಟ್, ಏಕಮಾನಗಳು ಮತ್ತು ಅಳತೆಗಳು ಅನ್ನುವಂಥ ಕಾನ್ಸೆಪ್ಟನ್ನು ನಾವು ಚರ್ಚೆ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಬ್ಯೂಟಿಫುಲ್ ಕಾನ್ಸೆಪ್ಟ್ ಯಾವುದಪ್ಪ ಅಂತ ಕೇಳಿದ್ರೆ, ಸೊ ದಟ್ ಈಸ್ ಯಾವುದಪ್ಪ ಅಂತಂದ್ರೆ ನಾವು ನೋಡ್ತಾ ಇದ್ದಾವೆ ಸ್ನೇಹಿತರೆ, ಬೇಸಿಕ್ ಫೋರ್ಸಸ್ ಇನ್ ನೇಚರ್ ಅಂತ ನಾವು ಕರಿತಾ ಇದ್ದಾವೆ. ಇಟ್ ಮೀನ್ಸ್ ಆ ಮೂಲಭೂತ ಬಲಗಳು, ನಿಸರ್ಗದ ಮೂಲಭೂತ ಬಲಗಳು ಅಂತ ನಾವು ಕರಿತಾ ಇದ್ದಾವೆ. ಬಹಳಷ್ಟು ಬಾರಿ ಇದರ ಮೇಲೆ ಪ್ರಶ್ನೆ ಏನಾಗಿದೆಪ್ಪ ಅಂತಂದ್ರೆ, ಸೊ ಅರೈಸ್ ಆಗಿದ್ದನ್ನು ನಾವು ನೋಡ್ತಾ ಇದ್ದಾವೆ. ಸೊ ಏನು ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಮೂಲಭೂತ ಬಲಗಳು ಯಾವ್ಯಾವ ಇದಾವೆ? ಸೊ ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ಎಸ್ ಬನ್ನಿ, ಹಾಗಾದ್ರೆ ಏನೆಲ್ಲ ಬಲಗಳಿದಾವೆ, ಸೊ ಅದರಲ್ಲಿ ಇರ್ತಕ್ಕಂಥ ಪ್ರಮುಖ ವಿಧಗಳು ಯಾವ, ಸೊ ಅದ್ರ ಬಗ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಚರ್ಚೆ ಮಾಡೋಣ. ಓಕೆ, ಎಸ್. ಆದ್ಮೇಲೆ ಅದರಲ್ಲಿ ಪ್ರಶ್ನೆ ಪ್ರಮುಖವಾಗಿ ನಾವು ಟೈಪ್ಸ್ಗಳನ್ನ ನಾವು ನೋಡ್ತಾ ಇದ್ದೇವೆ. ಸೊ ಪ್ರಮುಖವಾಗಿ ನಿಮ್ಗೆ ಗೊತ್ತಿರ್ಬೇಕು, ಪ್ರಬಲ ನ್ಯೂಕ್ಲಿಯರ್ ಫೋರ್ಸ್ ಬರ್ತಾ ಇದೆ, ಪ್ರಬಲ ನ್ಯೂಕ್ಲಿಯರ್ ಬಲ. ಸೊ ದಯವಿಟ್ಟು ನೋಟ್ಸ್ ಸಹಿತ ಕರೆಕ್ಟಾಗಿ ಮಾಡ್ಕೋತೀವ್ರಿ. ಆ ಟಾಪಿಕ್ ಮುಗಿದ್ಕೊಳ್ಳೆ ನೋಟ್ಸ್ ಸಹಿತ ನಾವು ಅಪ್ಲೋಡ್ ಮಾಡ್ತಾ ಇದ್ದಾವೆ. ಪ್ರಬಲ ನ್ಯೂಕ್ಲಿಯರ್ ಆಗ್ತಾ ಇದೆ. ನೆಕ್ಸ್ಟ್ ವಿದ್ಯುತ್ ಕಾಂತೀಯ ಬಲ ಇದೆ, ವಿದ್ಯುತ್ ಕಾಂತೀಯ ಬಲ ಇದೆ. ನೆಕ್ಸ್ಟ್ ಇದಾದ ನಂತರ ದುರ್ಬಲ ನ್ಯೂಕ್ಲಿಯರ್ ಬಲ ಇದೆ, ದುರ್ಬಲ ನ್ಯೂಕ್ಲಿಯರ್ ನ್ಯೂಕ್ಲಿಯಸ್ ಬಲ ಇದೆ. ನೆಕ್ಸ್ಟ್ ಇನ್ನೊಂದು ನಾಲ್ಕನೇದು, ದಟ್ ಈಸ್ ಗುರುತ್ವಾಕರ್ಷಣ ಬಲ, ಅಥವಾ ಗುರುತ್ವ ಬಲ ಅನ್ಬೋದು, ಗುರುತ್ವಾಕರ್ಷಣ ಬಲ ಅಂತಂದು ಅನ್ಬೋದು, ಗುರುತ್ವಾಕರ್ಷಣ ಬಲ. ಸೊ ಇವು ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ಟೈಪ್ಸ್ಗಳು ಅಂತ ನಾವು ಕರಿತಾ ಇದ್ದಾವೆ. ನಮ್ಮ ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ಟೈಪ್ಸ್ಗಳು ಎಷ್ಟು ಹೇಳ್ರಿ? ಒಂದು, ಹಾ, ಎಸ್, ಮನಸ್ಸಿನಲ್ಲಿ ನೆನ್ಪು ಮಾಡ್ಕೋತ ಹೋಗ್ಬೇಕಾಗ್ತದೆ. ಸೊ ಮೊದಲನೇದು ಯಾವ್ದು ಹೇಳ್ರಿ? ಸ್ಟ್ರಾಂಗ್ ಇದೆ, ಪ್ರಬಲ ಇದೆ, ಅದಾಗಣ ವಿದ್ಯುತ್ ಕಾಂತಿ ಇದೆ, ಅದಾಗಣ ಮೂರನೇದು ದುರ್ಬಲ ಇದೆ, ನಾಲ್ಕನೇದು ಗುರುತ್ವಾಕರ್ಷಣ ಬಲ ಇದೆ. ಒಟ್ಟು ಎಷ್ಟು ಅದಾವೆ ಹೇಳ್ರಿ? ನಾಲ್ಕು ಬಲಗಳನ್ನ ನಾವು ನೋಡ್ತಾ ಇದ್ದೇವೆ ಎಲ್ಲಿ, ನಿಸರ್ಗದಲ್ಲಿ. ಹಾಗಾದ್ರೆ ಒಂದೊಂದಾಗಿ ಅವುಗಳ ಬಗ್ಗೆ ಡಿಸೈಡ್ ಮಾಡ್ಕೊತ ಹೋಗೋಣ. ಸೊ ಅವುಗಳ ಬಗ್ಗೆ ಏನೆಲ್ಲ ವಿಶೇಷ ಅಂಶಗಳಿದಾವೆ, ಸೊ ಇಂಪಾರ್ಟೆನ್ಸ್ ಏನೇನಿದೆ ಅನ್ನೋದನ್ನ ಸೊ ನೋಡೋಣ. ಓಕೆ, ಎಸ್ ಬನ್ನಿ ಸ್ನೇಹಿತರೆ. ಮೊದಲೇದಾಗಿ ನಾವು ನೋಡ್ತಾ ಇದ್ದೇವೆ, ದಟ್ ಈಸ್ ಕಾಲ್ಡ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ರೈಟ್? ಸ್ಟ್ರಾಂಗ್ ಇಟ್ ಮೀನ್ಸ್ ಪ್ರಬಲ, ಪ್ರಬಲ ನ್ಯೂಕ್ಲಿಯರ್ ಬಲ ಅಂತ ನಾವು ಕರಿತಾ ಇದ್ದಾವೆ. ಸೊ ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್. ಸೊ ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಮೂಲಭೂತ ಬಲ ಅಂತ ನಾವು ಕರಿತಾ ಇದ್ದಾವೆ. ಏನ್ ಹೇಳ್ರೆ? ಮೂಲಭೂತ ಬಲ, ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಮೂಲಭೂತ ಬಲ. ಸೊ ಅದ್ರ ಹೆಸರು ಹೇಳ್ತದ, ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್. ನಿಸರ್ಗದಲ್ಲಿ ಅಷ್ಟು ಬಲಗಳು ಎಷ್ಟು ಹೇಳ್ರಿ? ನಾಲ್ಕು ಇದಾವೆ. ಆ ನಾಲ್ಕದಲ್ಲಿ ಅತಿ ಸ್ಟ್ರಾಂಗ್, ಅತಿ ಹೆಚ್ಚು ಶಕ್ತಿಯನ್ನು ಹೊಂದಿರತಕ್ಕಂಥ, ಅತಿ ಹೆಚ್ಚು ಸ್ಟ್ರಾಂಗ್ ಇರತಕ್ಕಂಥ ಬಲ ಯಾವುದಪ್ಪ ಅಂತ ಕೇಳಿದ್ರೆ, ದಟ್ ಈಸ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಬಲ. ಎಕ್ಸಾಮ್ದಾಗ ಕೇಳ್ಬೋದು, ವಿಚ್ ಈಸ್ ದ ಮೋಸ್ಟ್ ಸ್ಟ್ರಾಂಗೆಸ್ಟ್ ಫೋರ್ಸ್ ಇನ್ ನೇಚರ್ ಅಂತ ಕೇಳ್ಬೋದು. ನಿಸರ್ಗದಲ್ಲಿರ್ತಕ್ಕಂಥ ಅತಿ ಶಕ್ತಿಯುತವಾದಂಥ ಬಲ ಯಾವುದಪ್ಪ ಅಂತ ಕೇಳಿದ್ರೆ, ಸೊ ದಟ್ ಈಸ್ ಕಾಲ್ಡ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್. ಹಂಗಾರೆ ಇದು ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಎಲ್ಲಿ ಕಂಡು ಬರ್ತದಪ್ಪ ಅಂತ ಕೇಳಿದ್ರೆ, ಸೊ ಪ್ರಮುಖವಾಗಿ ನಾವು ನೋಡ್ತಾ ಇದ್ದಾವೆ ನೋಡಿ, ಕ್ಲಿಯರ್, ಚಿತ್ರವನ್ನು ನೋಡ್ತಾ ಇದ್ದಾವೆ. ಸೊ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಎಲ್ಲಿ ಕಂಡು ಬರ್ತಾ ಇದೆಯಪ್ಪ ಅಂತ ಕೇಳಿದ್ರೆ, ದಟ್ ಈಸ್ ಇನ್ ಅಟಮ್, ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಕಂಡು ಬರ್ತಾ ಇದೆ, ನೆನ್ಪಿಟ್ಕೋರಿ. ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಕಂಡು ಬರ್ತಾ ಇದೆ, ನೆನ್ಪಿಟ್ಕೋರಿ, ರೈಟ್? ಸೊ ನಿಮಗೆ ಗೊತ್ತಿರಬೇಕು, ಬೀಜ ಕೇಂದ್ರ ಅಂದ್ಕೊಳ್ಳೆ, ಸೊ ಎರಡು ಅಂಶಗಳು ಇರ್ತಾ ಇದಾವೆ. ಸೊ ಬೀಜ ಕೇಂದ್ರವನ್ನ ಮೊದಲ ಬಾರಿಗೆ ಕಂಡಿಡಿದಂತ ವಿಜ್ಞಾನಿ ಯಾರಪ್ಪ ಅಂತ ಕೇಳಿದ್ರೆ, ಸೊ ದಟ್ ಈಸ್ ರೂದರ್ಫೋರ್ಡ್. ಯಾರು ಹೇಳ್ರಿ? ರೂದರ್ಫೋರ್ಡ್. ಸೊ ಅವರನ್ನ ನಾವು ನ್ಯೂಕ್ಲಿಯರ್ ಫಿಸಿಕ್ಸ್ ನ ಫಾದರ್ ಅಂತ ನಾವು ಕರಿತಾ ಇದ್ದಾವೆ, ನ್ಯೂಕ್ಲಿಯರ್ ಫಿಸಿಕ್ಸ್ ನ ಪಿತಾಮಹ ಅಂತ ನಾವು ಕರಿತಾ ಇದ್ದಾವೆ. ಯಾರನ್ನ? ರೂದರ್ಫೋರ್ಡ್ ಅನ್ನ. ಯಾಕೆ ಬೀಜ ಕೇಂದ್ರದ ಮಾದರಿಯನ್ನ ತಿಳಿಸಿಕೊಟ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಜೊತೆಗೆ ಪ್ರೋಟಾನ್ ಅನ್ನು ಸಹಿತ ಕಂಡುಹಿಡಿದ್ರು, ರೈಟ್? ಸೊ ಬೀಜ ಕೇಂದ್ರದ ಒಳಗಡೆ ಇರೋ ಯಾವಪ್ಪ ಅಂದ್ರ, ಸೊ ದಟ್ ಈಸ್ ಕಾಲ್ಡ್, ಸೊ ಒಂದು ಪ್ರೋಟಾನ್ ಇರ್ತಾ ಇದೆ, ಇನ್ನೊಂದು ಯಾವ್ದ್ರ ಜೊತೆ ಹೇಳ್ರಿ? ನ್ಯೂಟ್ರಾನ್ ಇರ್ತಾ ಇದೆ. ಸೊ ಅದ್ರ ಸುತ್ತಲೂ ಏನಾಗಿರ್ತದೆ? ಎಲೆಕ್ಟ್ರಾನ್ಗಳು ಇರ್ತಾ ಇದಾವೆ. ಬಟ್ ಎಲೆಕ್ಟ್ರಾನ್ಗೆ ಯಾವುದೇ ರೀತಿ ಫೋರ್ಸ್ ಇಲ್ಲ, ನೆನ್ಪಿಟ್ಕೋರಿ. ದೇರ್ ಇಸ್ ಅ ನೋ ಫೋರ್ಸ್ ಇನ್ ಫೇರ್ ಎಲೆಕ್ಟ್ರಾನ್. ಎಲೆಕ್ಟ್ರಾನ್ ಡಸ್ ನಾಟ್ ಹ್ಯಾವ್ ಫೋರ್ಸ್, ನೆನ್ಪಿಟ್ಕೋರಿ. ಅದು ಯಾವುದೇ ರೀತಿ ಫೋರ್ಸ್ ಅನ್ನ ಒಳಗೊಂಡಿರುವುದಿಲ್ಲ. ಯಾವುದು? ಎಲೆಕ್ಟ್ರಾನ್. ಆದ್ರೆ ಫೋರ್ಸ್ ಇರೋದೇ ಎಲ್ಲಪ್ಪ ಅಂತ ಕೇಳಿದ್ರೆ ನೋಡ್ರಿ, ಸೊ ಇವೇನ್ ಹೇಳ್ರಿ? ಸೊ ದಟ್ ಈಸ್ ಕಾಲ್ಡ್ ನ್ಯೂಟ್ರಾನ. ಸೊ ಇವು ಪ್ರೋಟಾನ ನೋಡಿ, ನ್ಯೂಟ್ರಾನ್ ಇದೆ, ಪ್ರೋಟಾನ್ ಇದೆ. ನೋಡ್ರಿ, ಪ್ರೋಟಾನ್ ನ್ಯೂಟ್ರಾನ್, ರೈಟ್? ಸೊ ನ್ಯೂಟ್ರಾನ್ ಪ್ರೋಟಾನ್, ಪ್ರೋಟಾನ್ ಪ್ರೋಟಾನ್ ನೋಡಿ, ಪ್ರೋಟಾನ್ ನ್ಯೂಟ್ರಾನ್. ಸೊ ಇವುಗಳ ನಡುವೆ ಏನಾಗ್ತದಪ್ಪ ಅಂದ್ರೆ ಬಲ ಕಂಡು ಬರ್ತದೆ. ಕನ್ಫ್ಯೂಸ್ ಮಾಡ್ಕೊಂಗಿಲ್ಲ ಇಲ್ಲಿ. ನೀವು ಅನ್ಬೋದು, ಸರ್ ಪ್ರೋಟಾನ್ ಪ್ರೋಟಾನ್ ನಡುವೆ ಅಷ್ಟನ? ನೋ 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 ನೋಡಿ, ಇಲ್ಲಿ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಕ್ಲಿಯರ್ ಆಗಿ ಗಮನಿಸ್ಬೇಕು ತಾವಿಲ್ಲಿ ನೋಡಿ. ಇದ್ಯಾವ್ದು ಹೇಳ್ರಿ? ಪ್ರೋಟಾನ್ ಪ್ರೋಟಾನ್. ಓಕೆ, ಎಸ್, ವೇಟ್, ನೋಡಿ, ಈ ಪ್ರೋಟಾನ್ ಪ್ರೋಟಾನ್ ನಡುವೆನೂ ಸಹಿತ ಬಲ ಕಂಡು ಬರ್ತೈತಿ, ಅಥವಾ ನ್ಯೂಟ್ರಾನ್ ನ್ಯೂಟ್ರಾನ್ಗಳಲ್ಲಿ ಸಹಿತ ಬಲ ಕಂಡು ಬರ್ತೈತಿ,
ಅಥವಾ ನ್ಯೂಟ್ರಾನ್ ಪ್ರೋಟಾನ್ಗಳ ನಡುವಿನ ಸಹಿತ ಬಲ ಉಂಟಾಗ್ತೈತಿ, ಸಮನಾದ ಬಲ ಇರ್ತೈತಿ. ನೆನ್ಪಿಟ್ಕೋರಿ, ಇಟ್ ಮೀನ್ಸ್ ಏನ್ ಹೇಳ್ರಿ, ನ್ಯೂಟ್ರಾನ್ ಪ್ರೋಟಾನ್ ಇಸ್ ಈಕ್ವಲ್ ಟು ಪ್ರೋಟಾನ್ ಪ್ರೋಟಾನ್ ಇಸ್ ಈಕ್ವಲ್ ಟು ನ್ಯೂಟ್ರಾನ್ ನ್ಯೂಟ್ರಾನ್. ಇವುಗಳಲ್ಲಿ ಕಂಡು ಬರ್ತಕ್ಕಂತ ಫೋರ್ಸ್ ಯಾವತ್ತು ಸಹಿತ ಈಕ್ವಲ್ ಇರ್ತೈತಿ. ನೆನ್ಪಿಟ್ಕೋರಿ, ಆಲ್ವೇಸ್ ಈಕ್ವಲ್ ಬಿಟ್ವೀನ್ ನ್ಯೂಟ್ರಾನ್ ಪ್ರೋಟಾನ್, ಪ್ರೋಟಾನ್ ಪ್ರೋಟಾನ್, ನ್ಯೂಟ್ರಾನ್ ನ್ಯೂಟ್ರಾನ್. ಓಕೆ, ಆ ಎರಡು ಕಾಯಗಳ ನಡುವೆ ಕಂಡು ಬರ್ತಕ್ಕಂಥ ಬಲ ಏನಾಗಿರ್ತದಪ್ಪ ಅಂದ್ರೆ ಯಾವಾಗ ಸಹಿತ ಏನಾಗಿರ್ತೈತೆ ಹೇಳ್ರಿ, ಸೊ ದಟ್ ಈಸ್ ಈಕ್ವಲ್ ಆಗಿರ್ತೈತೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ. ಓಕೆ, ವಿಶೇಷವಾಗಿ ಇದು ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಕಂಡು ಬರ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದ್ದಾವೆ. ಕ್ಲಿಯರ್ ಆಯ್ತಲ್ರಿ? ಎಸ್, ಬನ್ನಿ ಮತ್ತೊಮ್ಮೆ ರಿವಿಷನ್. ಪ್ರಬಲ ನ್ಯೂಕ್ಲಿಯರ್ ಬಲ ಇದೆ, ರೈಟ್? ಸೊ ಇದೊಂದು ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ಸ್ಟ್ರಾಂಗೆಸ್ಟ್ ಫೋರ್ಸ್ ಅಂತ ಕರಿತಾ ಇದ್ದಾವೆ. ಸೊ ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಕಂಡು ಬರ್ತೈತಿ. ಬೀಜ ಕೇಂದ್ರದ ಬಗ್ಗೆ ಮೊದಲ ಬಾರಿಗೆ ಪರಿಕಲ್ಪನೆ ಕೊಟ್ಟಾರೆ ಯಾರು ಹೇಳ್ರಿ, ರದರ್ಫೋರ್ಡ್. ಜೊತೆಗೆ ಪ್ರೋಟಾನ್ ಅನ್ನ ಕಂಡಿಡಿದ್ರು, ನ್ಯೂಟ್ರಾನ್ ಅನ್ನ ಕಂಡಿಡಿದವರು ಚಾಡ್ವಿಕ್ ಇದ್ದಾರೆ, ಕ್ಲಿಯರ್? ಎಸ್, ಎಲೆಕ್ಟ್ರಾನ್ ಕಂಡಿಡಿದ್ರು ಜೆಜೆ ಥಾಮ್ಸನ್. ಇನ್ನು ಆ ಬೀಜ ಕೇಂದ್ರದಲ್ಲಿ ಕಂಡು ಬರ್ತಕ್ಕಂಥ ನ್ಯೂಟ್ರಾನ್ ಮತ್ತು ಪ್ರೋಟಾನ್ಗಳ ನಡುವೆ, ಇಟ್ ಮೀನ್ಸ್ ನ್ಯೂಟ್ರಾನ್ ಪ್ರೋಟಾನ್ ಆಗಿರ್ಬೋದು, ಪ್ರೋಟಾನ್ ಪ್ರೋಟಾನ್ ಆಗಿರ್ಬೋದು, ನ್ಯೂಟ್ರಾನ್ ನ್ಯೂಟ್ರಾನ್ ಆಗಿರ್ಬೋದು. ಸೊ ಅವುಗಳ ನಡುವೆ ಕಂಡು ಬರ್ತಕ್ಕಂಥ ಏನು ಆಕರ್ಷಣ ಬಲ ಇದಲ್ಲ, ಸೊ ದಟ್ ಈಸ್ ಅಟ್ರಾಕ್ಟಿವ್ ಫೋರ್ಸ್, ಯಾವಾಗಲೂ ಸಹಿತ ಈಕ್ವಲ್ ಇರ್ತೈತಿ. ಆ ಪ್ರೋಟಾನ್ ನ್ಯೂಟ್ರಾನ್ಗಳ ನಡುವೆ ಕಂಡು ಬರ್ತಕ್ಕಂಥ ದಟ್ ಈಸ್ ದ ಬಿಗ್ಗೆಸ್ಟ್ ಫೋರ್ಸ್, ದಟ್ ಈಸ್ ಕಾಲ್ಡ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಅಂತ ಇರ್ತದೆ. ನೀವು ನೋಡಿರ್ಬೋದು ಹೈಡ್ರೋಜನ್ ಬಾಂಬ್ ಆಗಿರ್ಬೋದು, ಅಟಮ್ ಬಾಂಬ್ಗಳನ್ನ ಹಾರಿಸ್ತಾರಲ್ಲ 1945ರಾಗ ನಾಗಾಸಕಿ ಆಗಿರ್ಬೋದು, ಹೌದಾ? ಸೊ ಜಪಾನ್ನ ಕೆಲವೊಂದು ಹಿರೋಸಿಮಾ ಆಗಿರ್ಬೋದು, ಅವುಗಳ ಪ್ರದೇಶದ ಮೇಲೆ ಎಸೆಯಲ್ಪಟ್ಟಂತ ಏನು ಬಾಂಬ್ಗಳು ಇದ್ದಲ್ಲ, ಸೊ ಹೈಡ್ರೋಜನ್ ಬಾಂಬ್. ನೋಡ್ರಿ ಪರಮಾಣು, ಅದರಲ್ಲಿರ್ತಕ್ಕಂತ ನ್ಯೂಟ್ರಾನ್ಗಳ ಸಮ್ಮಿಳನ, ರೈಟ್? ಸೊ ನೆಕ್ಸ್ಟ್ ಪ್ರೋಟಾನ್ ನ್ಯೂಟ್ರಾನ್ಗಳ ಸಮ್ಮಿಳನದಿಂದಾಗಿ ಬೃಹತ್ ಪ್ರಮಾಣದ ಶಕ್ತಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸೊ ಬಿಡುಗಡೆ ಆಗ್ತದ. ಈ ತರದ ನಾಲ್ಕು ಫೋರ್ಸ್ ಗಮನಿಸಿದ ಅಂದ್ರೆ ಇತರ ರೇಂಜ್ ಎಷ್ಟಿದಪ್ಪ ಅಂತ ಕೇಳಿದ್ರೆ, ಇಟ್ ಮೀನ್ಸ್ ಇತರದ ಒಂದು ಪವರ್, ದಟ್ ಈಸ್ ಕಾಲ್ಡ್ ಸ್ಟ್ರಾಂಗ್ ಪವರ್ ಎಷ್ಟಿದಪ್ಪ ಅಂದ್ರೆ, ಸೊ ದಟ್ ಈಸ್ 1 ಇದೆ ಅಂತ ನಾವು ಕರಿತದವು. ಎಷ್ಟಿದೆ ಹೇಳ್ರಿ, 1 ಏನಿದೆ ಅಂದ್ರೆ ಸ್ಟ್ರಾಂಗ್ ಇದೆ, ಎಲ್ಲದಕ್ಕಿಂತ ಹೆಚ್ಚು 1 ಸ್ಟ್ರಾಂಗ್ ಇದೆ. ಯಾವುದು? ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ರೈಟ್? ಎಸ್, ಬನ್ನಿ ನೆಕ್ಸ್ಟ್. ಇದಾದ ನಂತರ ಎರಡನೇ ನಾವು ನೋಡ್ತಾ ಇದ್ದಾವೆ, ಸೊ ದಟ್ ಈಸ್ ಕಾಲ್ಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ, ರೈಟ್? ಸೊ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಇಟ್ ಮೀನ್ಸ್ ದಟ್ ದಟ್ ಈಸ್ ಕಾಲ್ಡ್ ಏನ್ ಹೇಳ್ರಿ, ವಿದ್ಯುತ್ ಕಾಂತೀಯ ಬಲ ಅಂತ ನಾವು ಕರಿತದವು. ವಿದ್ಯುತ್ ಕಾಂತೀಯ, ವಿದ್ಯುತ್ ಕಾಂತೀಯ ಬಲ, ರೈಟ್? ಸೊ ದಟ್ ಈಸ್ ಕಾಲ್ಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ. ಸ್ನೇಹಿತರೆ ಗಮನಿಸ್ಬೇಕು, ತಾವಿಲ್ಲಿ ಈ ಚಿತ್ರವನ್ನ ನಾವು ನೋಡ್ತಾ ಇದ್ದಾವೆ. ವಿದ್ಯುತ್ ಕಾಂತೀಯ ಬಲದಲ್ಲಿ ಪ್ರಮುಖವಾಗಿ ಏನಾಗ್ಯದಪ್ಪ ಅಂದ್ರ ಎರಡು ಕ್ಷೇತ್ರಗಳು ಇರ್ತಾ ಇದಾವೆ ನೋಡ್ತಾ ಇದ್ದಾವೆ. ಸೊ ಎರಡು ಕ್ಷೇತ್ರಗಳು ಯಾವಪ್ಪ ಅಂತ ಕೇಳಿದ್ರೆ, ದಟ್ ಈಸ್ ಒನ್ ಎಲೆಕ್ಟ್ರಿಕ್ ಫೀಲ್ಡ್, ಇಟ್ ಮೀನ್ಸ್ ವಿದ್ಯುತ್ ಕ್ಷೇತ್ರ ಇದೆ. ಇನ್ನೊಂದು ಮ್ಯಾಗ್ನೆಟಿಕ್ ಫೀಲ್ಡ್, ದಟ್ ಈಸ್ ಕಾಲ್ಡ್ ಕಾಂತ ಕ್ಷೇತ್ರ ಅಂತ ನಾವು ಕರಿತಾವೆ. ವಿದ್ಯುತ್ ಕ್ಷೇತ್ರ ಮತ್ತು ಕಾಂತ ಕ್ಷೇತ್ರ ಪರಸ್ಪರ ಒಂದಕ್ಕೊಂದು ಏನಾಗಿರ್ತಾವಪ್ಪ ಅಂದ್ರೆ ಲಂಬ ಇರ್ತದ. ನೋಡ್ರಿ ಇದಕ್ಕಿಡಿದೆ ಇದಕ್ಕಿಡಿದೆ. ಸೊ ನೋಡಿ ಪ್ರತಿಯೊಂದು ಏನಾಗಿದಪ್ಪ ಅಂದ್ರೆ ಒಂದಕ್ಕೊಂದು ಲಂಬ ಇರ್ತಾ ಇದಾವೆ. ಸೊ ಇದಕ್ಕೆ ನಾವು ಅಡ್ಡ ತರಂಗಗಳು ಅಂತ ಕರಿತಾ ಇದಾವೆ. ವಿದ್ಯುತ್ ಕಾಂತೀಯ ತರಂಗಗಳ ಬಗ್ಗೆ ಟಾಪಿಕ್ನ ನಾನು ಚರ್ಚೆ ಮಾಡ್ತೇನೆ ಆವಾಗ. ಸೊ ಗೊತ್ತಿರಲಿ, ಎಲೆಕ್ಟ್ರಿಕ್ ಫೀಲ್ಡ್ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನುವಂಥ ಎರಡು ಪಾರ್ಟ್ಗಳನ್ನು ಒಳಗೊಂಡಿರ್ತಾ ಇದೆ. ಸೊ ಅವು ಒಂದಕ್ಕೊಂದು ಪರ್ಫೆಂಡಿಕ್ಯುಲರ್ ಇರ್ತಾ ಇದಾವೆ ಅನ್ನೋದನ್ನು ನೋಡ್ತಾ ಇದ್ದಾವೆ. ಸೊ ಹಾಗಾಗಿ ಇವುಗಳಿಗೆ ಅಡ್ಡ ತರಂಗಗಳು ಅಂತ ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ, ಯಾವ ವಿದ್ಯುತ್ ಕಾಂತೀಯ ತರಂಗಗಳು ಎಲ್ಲವೂ ಸಹಿತ ಅಡ್ಡ ತರಂಗಗಳಾಗಿದ್ದಾವೆ, ನೆನ್ಪಿಟ್ಕೋರಿ. ಸೊ ಹಾಗಾದ್ರೆ ಇದು ಪರಿಸರದಲ್ಲಿ ಸಹಿತ ಏನಾಗಿದೆಯಪ್ಪ ಅಂದ್ರೆ, ಸೊ ಕಂಡು ಬರ್ತಾ ಇದೆ ವಿದ್ಯುತ್ ಕಾಂತೀಯ ಬಲ. ಹಾಗಾದ್ರೆ ಇದು ಎದರ ನಡುವೆ ನಡೀತಿಪ್ಪ ಅಂದ್ರೆ, ಸೊ ಆವೇಶ ಭರಿತ ಚಾರ್ಜ್ಡ್ ಪಾರ್ಟಿಕಲ್ ಅಂತ ನಾವು ಕರಿತಾವೆ. ಆವೇಶ ಕಣಗಳ ನಡುವೆ ಕಂಡು ಬರ್ತಕ್ಕಂತ ಒಂದು ಬಲವಾಗಿದೆ, ದಟ್ ಇಸ್ ಕಾಲ್ಡ್ ಚಾರ್ಜ್ಡ್ ಪಾರ್ಟಿಕಲ್ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ, ಆವೇಶ ಕಣಗಳ ನಡುವೆ ಏನಾಗ್ಯದಪ್ಪ ಅಂತಂದ್ರೆ, ಸೊ ಕಂಡು ಬರ್ತಾ ಇದ್ದಾವೆ. ಯಾವ ವಿದ್ಯುತ್ ಕಾಂತೀಯ ಬಲ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್, ರೈಟ್? ಸೊ ಚಾರ್ಜ್ಡ್ ಅಂದ್ರೆ ಏನ್ ಹೇಳ್ರಿ, ಸೊ ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ತಿಳ್ಕೊರಿ. ಸೊ ಒಂದಕ್ಕೊಂದು ಏನಾಗ್ತದೆ ಹೇಳ್ರಿ, ಅಟ್ರಾಕ್ಷನ್ ನಡೀತಾ ಇದೆ, ನೆನ್ಪಿಟ್ಕೋರಿ. ಒಂದು ವೇಳೆ ಎರಡು ಮೈನಸ್ ಮೈನಸ್ ಲೈಕ್ ಚಾರ್ಜಸ್ ಇದ್ದು ಅಥವಾ ಪ್ಲಸ್ ಪ್ಲಸ್ ಇದ್ದು, ಅವಾಗ ಏನಾಗ್ತದಪ್ಪ ಅಂದ್ರೆ ಇಲ್ಲಿಯೂ ನೋಡ್ರಿ ಅಟ್ರಾಕ್ಷನ್ ಬರ್ತಾ ಇದೆ, ಬಟ್ ಇಲ್ಲಿ ರಿಫಲ್ಷನ್ ನಡೀತಾ ಇದೆ. ನೋಡಿ ಇಲ್ಲಿ ವಿಕರ್ಷಣೆ ನಡೀತಾ ಇದೆ, ಸೊ ಇಲ್ಲಿ ಆಕರ್ಷಣೆ ನಡೀತಾ ಇದೆ. ಸೊ ಅಪೋಸ್ ಚಾರ್ಜ್ಗಳಿದ್ದಾಗ ಆಕರ್ಷಣೆ ಆಗ್ತಾ ಇದೆ, ಸೊ ಸೇಮ್ ಲೈಕ್ ಚಾರ್ಜಸ್ ಇದ್ದಾಗ ರಿಪಲ್ಷನ್ ಆಗ್ತಾ ಇದೆ, ರೈಟ್? ಸೊ ಹಾಗಾಗಿ ಅದು ಆಕರ್ಷಣನೂ ಆಗಿರ್ಬೋದು ವಿಕರ್ಷಣ ಆಗಿರ್ಬೋದು, ಒನ್ ಟೈಪ್ ಆಫ್ ಫೋರ್ಸ್, ರೈಟ್? ಸೊ ನಿಮ್ಗೆ ಗೊತ್ತಿರಬೇಕು ವಿದ್ಯುತ್ ಕಾಂತೀಯ ಬಲ ಎದ್ರ ಮೂಲಕ ನಡೀಪ ಅಂದ್ರೆ ಆವೇಶ ಕಣಗಳ ಮೂಲಕ ನಡೀತಾ ಇದೆ, ಆವೇಶ ಭರಿತ ಕಣಗಳ ನಡುವೆ ಕಂಡು ಬರ್ತಾ ಇದೆ. ಸೊ ನಿಮ್ಗೆ ಗೊತ್ತಿರಬೇಕು ಇದು ಪರಿಸರದಲ್ಲಿ ಕಂಡು ಬರ್ತಾ ಇದೆ. ಎಲ್ಲಿ ಕಂಡು ಬರ್ತಾ ಇದೆ ಹೇಳಿದ್ರೆ ಪರಿಸರದಲ್ಲಿ ಕಂಡು ಬರ್ತಾ ಇದೆ. ಅದೇಂಗ್ ಪರಮಾಣುವಿನ ಬೀಜ ಇತ್ತಲ್ಲ, ಹಂಗೆ ಅದು ಪರಿಸರದಲ್ಲಿ ಕಂಡು ಬರ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ, ರೈಟ್? ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತ ಕೇಳಿದ್ರೆ, ಯಾವ ಥರದ ವಿದ್ಯುತ್ ಕಾಂತೀಯ ಬಲದ ಒಂದು ವಿಶೇಷವಾಗಿರ್ತಕ್ಕಂಥ ಅಂಶ ಏನಪ್ಪ ಅಂತ ಕೇಳಿದ್ರೆ, ಸೊ ಅದ್ರದ್ದು ಹೆಂಗೆ ಒಂದಿತ್ತಲ್ಲ ಸ್ಟ್ರಾಂಗ್ ಫೋರ್ಸ್ ಅದ, ಹಂಗೆ ಇತ್ರದ ಎಷ್ಟದಪ್ಪ ಅಂದ್ರೆ
ಅವಕ್ಕೆ ನಾಲ್ಕಕ್ಕೂ ಕಂಪೇರ್ ಮಾಡಿದಾಗಿತ್ತದ ಸೊ ಎಷ್ಟದಪ್ಪ ಅಂದ್ರೆ ಫೋರ್ಸ್ ರೇಂಜ್ 10⁻²⁠ ಇದೆ ಅಂದ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇದೆ ಅದನ್ನಂಗ ಎತ್ತರದ್ರೆ ವಿದ್ಯುತ್ಕಾಂತೀಯ ಬಲದ ಒಂದು ಸ್ಟ್ರಾಂಗೆಸ್ಟ್ ಎಷ್ಟದಪ್ಪ ಅಂದ್ರೆ ಪ್ರಮಾಣ 10⁻²⁠ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಇದು ಪರಿಸರದಲ್ಲಿ ಕಂಡು ಬರ್ತಾ ಇದೆ. ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಫೋರ್ಸ್ ಕಂಡು ಬರ್ಬೇಕಾದ್ರೆ ಇದಕ್ಕೆ ಯಾವುದೇ ರೀತಿ ಏನಿಲ್ಲರಿ ಡಸ್ ನಾಟ್ ಡಿಪೆಂಡ್ ಅಪಾನ್ ಮೀಡಿಯಾ ಮೀಡಿಯಂ ರೈಟ್. ಸೊ ಇದಕ್ಕೆ ಯಾವುದೇ ರೀತಿ ಮಾಧ್ಯಮದ ಅವಶ್ಯಕತೆ ಇಲ್ಲ, ಯಾವುದೇ ಮಾಧ್ಯಮ ಬೇಕಾಗಿಲ್ಲ, ಅದು ಯಾವುದೇ ಮಾಧ್ಯಮ ಇರಲಿ ಪರಿಸರದಲ್ಲಿ. ಸೊ ಒಟ್ಟಾರೆಯಲ್ಲಿ ಕಂಡು ಬರೋದು ಯಾವ್ದು ಹೇಳಿ ವಿದ್ಯುತ್ ಕಾಂತೀಯ ಬಲ. ಸೊ ಕಂಪಲ್ಸರಿ ಕಂಡು ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಅಷ್ಟೊಂದು ದೊಡ್ಡದಾಗೇನಿಲ್ಲ, ಬಟ್ ಕಡಿಮೆ ಕಂಡು ಬರ್ತದ ಅನ್ನೋದನ್ನ ನೋಡ್ತಾವ. ಪರಿಸರದಲ್ಲಿ ಕಂಡು ಬರ್ತಕ್ಕಂತ ಒಂದು ಪ್ರಮುಖವಾಗಿರ್ತಕ್ಕಂತ ಬಲ ನೋಡಿ. ಸ್ಟ್ರಾಂಗೆಸ್ಟ್ ಫೋರ್ಸ್ ನೋಡಿದ್ದಲ್ಲ ಅದು ನ್ಯೂಕ್ಲಿಯರ್ ಫೋರ್ಸ್, ಅದು ಅತಿ ಚಿಕ್ಕ ರೇಂಜ್ ಅನ್ನ ಹೊಂದಿದೆ, ಅತಿ ಕಡಿಮೆ ಪರಮಾಣುವಿನಲ್ಲಿ ಇರತಕ್ಕಂತ ಬೀಜ ಕೇಂದ್ರದ ಒಳಗಡೆ ಕಂಡು ಬರ್ತೈತಿ. ಹೌದಾ, ಪಾರ್ಟಿಕಲ್ಗಳಲ್ಲಿ ರೈಟ್. ಯಾವುದು ಸ್ಟ್ರಾಂಗ್ ನ್ಯೂಕ್ಲಿಯರ್ ಅತಿ ಚಿಕ್ಕ ಗಾತ್ರ, ಬಟ್ ಇದ್ರ ಗಾತ್ರ ಅದಕ್ಕಿಂತ ಏನಾಗಿದೆ ಹೇಳ್ರಿ ಸ್ವಲ್ಪ ಹೆಚ್ಚದ, ಬಟ್ ಅದು ಸ್ಟ್ರಾಂಗ್ ಇದೆ. ಅದಕ್ಕಿಂತ ಸ್ವಲ್ಪ ಕಡಿಮೆ ಸ್ಟ್ರಾಂಗ್ ಯಾವುದಪ್ಪ ಅಂದ್ರೆ ವಿದ್ಯುತ್ ಕಾಂತೀಯ ಬಲ ಅಂತಾನೆ ಹೇಳ್ಬೋದು ರೈಟ್. ಇಸ್ ಕ್ಲಿಯರ್ ಆಗ್ಯದಲ್ರಿ? ನೆನ್ಪಿಟ್ಕೊರಿ, ವಿದ್ಯುತ್ ಕಾಂತೀಯ ಬಲ ಇದು ಆವೇಶ ಭರಿತ ಕಣಗಳನ್ನ ಒಳಗೊಂಡಿರ್ತದ, ಅವುಗಳ ನಡುವೆ ಕಂಡು ಬರ್ತಕ್ಕಂಥ ಬಲವಾಗಿದೆ. ಪ್ಲಸ್ ಇದ್ದು ಅಂದ್ರೆ ಆಕರ್ಷಣೆ ಸಾರಿ ವಿಕರ್ಷಣೆ ಆಗ್ತದೆ, ಪ್ಲಸ್ ಮೈನಸ್ ಅಪೋಸ್ ಇದ್ದು ಅಂದ್ರೆ ವಿಕರ್ಷಣೆಗೆ ಒಳಗಾಗ್ತದೆ. ಇದಕ್ಕೆ ಯಾವುದೇ ರೀತಿಯ ಮಾಧ್ಯಮದ ಅವಶ್ಯಕತೆ ಇಲ್ಲ. ಅದು 1 ಪಟ್ಟು ಹೆಚ್ಚುತ್ತಂದ್ರೆ ಇದು 10⁻²⁠ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ ರೈಟ್. ಎಸ್, ಬನ್ನಿ ಬರ ನೆಕ್ಸ್ಟ್ ಮುಂದೆ ನೋಡೋಣ. ಸೊ ದಟ್ ಈಸ್ ಕಾಲ್ಡ್ ಅ ವೀಕ್ ನ್ಯೂಕ್ಲಿಯರ್ ಫೋರ್ಸ್. ಸೊ ವೀಕ್ ಅಂದ್ಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದ, ವೀಕ್ ಇಟ್ ಮೀನ್ಸ್ ದಟ್ ದುರ್ಬಲ. ವೀಕ್ ಅಂದ್ರೆ ನೋಡ್ರಿ ದುರ್ಬಲ. ನೋಡಿ, ಪರಮಾಣುವಿನಲ್ಲಿ ಎರಡು ಬಲಗಳು ಕಂಡು ಬರ್ತಾವ, ಒಂದು ಸ್ಟ್ರಾಂಗ್ ಬರ್ತಾ ಇದೆ, ಒಂದು ವೀಕ್ ಫೋರ್ಸ್ ಬರ್ತಾ ಇದೆ. ನೆನ್ಪಿಟ್ಕೊರಿ, ಒಂದು ಸ್ಟ್ರಾಂಗು ಇನ್ನೊಂದು ವೀಕು. ಸೊ ಇವಾಗ ನೋಡೋದು ಯಾವ್ದಪ್ಪ ಅಂದ್ರೆ ದುರ್ಬಲ ನ್ಯೂಕ್ಲಿಯರ್ ಬಲ ಅಂತ ನಾವು ಕರಿತಾ ಇದ್ದಾವೆ. ದಟ್ ಈಸ್ ವೀಕೆಸ್ಟ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೊರಿ. ಓಕೆ, ಹಾಗಾದ್ರೆ ಸ್ನೇಹಿತರೆ, ಈ ದುರ್ಬಲ ನ್ಯೂಕ್ಲಿಯರ್ ಬಲ ಎಲ್ಲಿ ಕಂಡು ಬರ್ತಾ ಇದೆ? ನಾವು ಚಿತ್ರವನ್ನ ಗಮನಿಸ್ತಾ ಇದ್ದಾವೆ ಇಲ್ಲಿ ರೈಟ್. ಚಿತ್ರವನ್ನು ನೋಡ್ತಾ ಇದ್ದಾವೆ. ಸೊ ಪ್ರೋಟಾನ್ ಇದೆ, ನ್ಯೂಟ್ರಾನ್ ಇದೆ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅವುಗಳು ನೋಡಿ. ಅಲ್ಲಿನಕ ಕೂಡಿತು, ಯಾಕೆ ಆ ಚಿತ್ರಗಳು ಆ ರೀತಿ ಇದ್ದವು. ಬಟ್ ಇಲ್ಲಿ ಮತ್ತಷ್ಟು ಜೂಮ್ ಮಾಡಿದ್ವು ಅಂದ್ರೆ ಇಟ್ ಮೀನ್ಸ್ ಆ ಬೀಜ ಕೇಂದ್ರದ ಒಳಗಡೆ ಏನದಪ್ಪ ಅಂದ್ರೆ ಸೊ ದಟ್ ಈಸ್ ಉಪಕಣಗಳದಾವು, ಸಬ್ ಪಾರ್ಟಿಕಲ್ ಅದಾವೆ. ನೆನ್ಪಿಟ್ಕೋರಿ, ಆ ಉಪಕಣಗಳ ನಡುವೆ ಕಂಡು ಬರ್ತಕ್ಕಂಥ ಬಲ. ಸೊ ನೆನ್ಪಿಟ್ಕೋರಿ, ಬೀಜ ಕೇಂದ್ರದ ಒಳಗಡೆ ಇರ್ತಕ್ಕಂಥ ಉಪಕಣಗಳು ಮೆಸಾನ್ ಅಂತ ಇದೆ. ಸೊ ಆಂಟಿ ನ್ಯೂಟ್ರಿಯೋನ್ ಇದೆ, ನ್ಯೂಟ್ರಿಯೋನ್ ಇದೆ, ನ್ಯೂಟ್ರಿಯೋನ್ ಇದೆ. ನೆನ್ಪಿಟ್ಕೋರಿ, ಹೌದಾ, ನ್ಯೂಟ್ರಿಯೋನ್ ಇದೆ, ಆಂಟಿ ನ್ಯೂಟ್ರಾನ್ ಇದೆ, ಹೌದಾ. ಸೊ ಯು ಏನಪ್ಪ ಅಂದ್ರೆ ಸಬ್ ಪಾರ್ಟಿಕಲ್ ಇನ್ ದಟ್ ಅಟಮ್ ನ್ಯೂಕ್ಲಿಯಸ್ ಅಂತ ನಾವು ಕರಿತಾವ. ಬೀಜ ಕೇಂದ್ರದ ಒಳಗಡೆ ಇರ್ತಕ್ಕಂಥ ಸಬ್ ಪಾರ್ಟಿಕಲ್ ರೈಟ್, ಅವುಗಳ ನಡುವೆ ಕಂಡು ಬರ್ತಕ್ಕಂಥ. ಸೊ ಫೋರ್ಸ್ ಯಾವ್ದಪ್ಪ ಅಂತ ಕೇಳಿದ್ರೆ ದಟ್ ಈಸ್ ಅ ವೀಕೆಸ್ಟ್ ನ್ಯೂಕ್ಲಿಯರ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ. ಒಂದು ಕ್ಲಾಕ್ ವೈಸ್ ಇರ್ತದೆ, ಒಂದು ಆಂಟಿ ಕ್ಲಾಕ್ ವೈಸ್ ರೌಂಡ್ ಹಾಕ್ತಿರ್ತಾವ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ. ನೋಡಿ, ಪ್ರೋಟಾನ್ ಮತ್ತು ನ್ಯೂಟ್ರಾನ್ ನಡುವೆ ಕಂಡು ಬರೋದು, ದಟ್ ಈಸ್ ಅ ಸ್ಟ್ರಾಂಗೆಸ್ಟ್ ಫೋರ್ಸ್. ಬಟ್ ಆ ಸಬ್ ಪಾರ್ಟಿಕಲ್ ನಡುವೆ ನ್ಯೂಟ್ರಾನ್ಗಳು ಸರಿ ಯಾವಾಗ ಕಂಡು ಬರ್ತಾವಪ್ಪ ಅಂತ ಕೇಳಿದಾಗ, ಸೊ ಇಲ್ಲಿ ಇರತಕ್ಕಂಥ ಕೆಲವೊಂದು ಕಣಗಳಿದಾವೆ. ಸೊ ಇಟ್ ಮೀನ್ಸ್ ಅಲ್ಫಾ ಕಣ ಆಗಿರ್ಬೋದು, ಬೀಟಾ ಕಣ ಆಗಿರ್ಬೋದು, ಗ್ಯಾಮಾ ಕಣಗಳು ರೈಟ್. ಸೊ ಎಕ್ಸಾಕ್ಟ್ಲಿ ರೈಟ್ ಹೇಳ್ಬೇಕಂದ್ರೆ ವೀಕ್ ಫೋರ್ಸ್ ಯಾವಾಗ ಅತಿ ಹೆಚ್ಚಾಗಿ ಕಂಡು ಬರ್ತದೆ, ನೆನಪಿಟ್ಕೋರಿ, ಆ ಬೀಜ ಕೇಂದ್ರದಲ್ಲಿ ಏನಾದರೂ ಬೀಟಾ ರೇ ಏನಾದರೂ ಕ್ಷಯವಾಯ್ತಂದ್ರೆ, ನೆನಪಿಟ್ಕೋರಿ, ಬೀಟಾ ರೇ ಏನಾದರೂ ಹೊರಗಡೆ ಬರ್ತಂದ್ರೆ, ಸೊ ಬೀಟಾ ಕಣಗಳು ಹೊರಗಡೆ ಬರ್ತಾ ಇದ್ದು ಅಂದ್ರೆ ಕ್ಷಯಿಸ್ತಾ ಇದ್ದು ಅಂದ್ರೆ ರೇಡಿಯೇಷನ್ ಹೊರಗೆ ಬರ್ತಾ ಇದ್ರೆ, ಸೊ ದಟ್ ಟೈಮ್ ವೀಕ್ ಫೋರ್ಸ್ ನಮಗೆ ಕ್ಲಿಯರ್ ಆಗಿ ಕಂಡು ಬರ್ತೈತಿ. ಎಕ್ಸಾಮ್ದಾಗ ಕೇಳ್ಬೋದು ಈ ಬಾರಿ ರೈಟ್. ಇಟ್ ಮೀನ್ಸ್ ದಟ್ ವೀಕ್ ಫೋರ್ಸ್ ಆ ಕೆಳಗಿನ ಯಾವ ಕಣಗಳಲ್ಲಿ ಕಂಡು ಬರ್ತೈತಿ, ಅಲ್ಫಾ ಕಣ, ಬೀಟಾ ಕಣ, ಗ್ಯಾಮಾ ಕಣ, ಎಲ್ಲವು ರೈಟ್. ಸೊ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್, ದಟ್ ಈಸ್ ಅ ಕಾಲ್ಡ್ ಬೀಟಾ ಕಣ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ, ಕೇವಲ ಬೀಟಾ ಕಣಗಳಲ್ಲಿ ಮಾತ್ರ ಏನಾಗ್ತದಪ್ಪ ಅಂದ್ರೆ, ಸೊ ವೀಕೆಸ್ಟ್ ಫೋರ್ಸ್ ಏನಾಗ್ತದೆ ಹೆಚ್ಚಾಗಿ ಕಂಡು ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ನೆನಪಿರಲಿ, ವಿಶೇಷವಾಗಿದ್ದು ಬೀಜ ಕೇಂದ್ರದ ಉಪಕಣಗಳು, ಬೀಜ ಕೇಂದ್ರದಲ್ಲಿ ಉಪಕಣಗಳಿದಾವೆ, ಆ ಉಪಕಣಗಳ ನಡುವೆ ಏನಾಗ್ಯದಪ್ಪ ಅಂದ್ರೆ, ಸೊ ಈ ಒಂದು ಫೋರ್ಸ್ ನಮಗೆ ಏನಾಗ್ತಾ ಇದೆ ಹೇಳ್ರಿ, ಸೊ ಕಂಡು ಬರ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದಾವೆ. ನೆನಪಿರಲಿ ನಿಮಗೆ. ಓಕೆ, ಎಸ್, ನೋಡಿ, ಅದು ಪರಮಾಣುವಿನ ಬೀಜ ಕೇಂದ್ರ, ಎರಡನೇದು ಪರಿಸರದಲ್ಲಿತ್ತು. ಸೊ ಇದೇನಾಗಿದ, ಬೀಜ ಕೇಂದ್ರದ ಒಳಗಡೆ ಉಪಕಣಗಳ ನಡುವೆ ಏನಾಗ್ತಿತ್ತಪ್ಪ ಅಂದ್ರೆ ಒಂದು ಉಂಟಾಗ್ತಕ್ಕಂಥ ಬಲ ಅಂತ ನಾವು ಕರಿತಾ ಇದ್ದಾವೆ. ಸೊ ಪರಿಸರದಲ್ಲಿ ಇರತಕ್ಕಂಥ ಅತಿ ಮೂರನೇ ವೀಕೆಸ್ಟ್ ಅಂತ ನಾವು ಕರಿತೀವಿ. ಇಟ್ ಮೀನ್ಸ್ ಹೈಯೆಸ್ಟ್ ಯಾವ್ದು ಹೇಳ್ರಿ, ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್. ಇದಕ್ಕಿಂತ ಸ್ವಲ್ಪ ಯಾವುದು ಕಡಿಮೆ ಆದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್. ಇದಕ್ಕಿಂತ ಸ್ವಲ್ಪ ಕಡಿಮೆ ಯಾವ್ದು ಹೇಳ್ರಿ, ವೀಕೆಸ್ಟ್ ನ್ಯೂಕ್ಲಿಯರ್ ಫೋರ್ಸ್ ನೆನ್ಪಿಟ್ಕೊರಿ. ಸ್ಟ್ರಾಂಗ್ ಆಧಾರದ ಮೇಲೆ ಹೇಳ್ತಾ ಇದ್ದಾವೆ, ಸ್ಟ್ರಾಂಗ್ ಆಧಾರದ ಮೇಲೆ
ಸ್ಟಾರ್ಟಿಂಗ್ ಹೈಯೆಸ್ಟ್ ಇರೋದು ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್, ಇದೇನು ಹೇಳ್ರೆ ವೀಕ್ ನ್ಯೂಕ್ಲಿಯರ್ ಫೋರ್ಸ್. ಇದು ಟೆನ್, ಸಾರಿ ಇದು ಒಂದು ಇರ್ತಾ ಇದೆ, ಟೆನ್ ರೆಸ್ ಟು ಮೈನಸ್ ಟು, ಇದು ಟೆನ್ ರೆಸ್ ಟು ಮೈನಸ್ 12 ಇರ್ಬೋದು, 13 ತನಕ ಇರ್ತದೆ ಅನ್ನೋದು ನಾವು ನೋಡ್ತಾ ಇದ್ದಾವೆ, ರೈಟ್. ಸೊ ದಟ್ ಈಸ್ ದ ಮೋಸ್ಟ್ ಪಾಯಿಂಟ್. ಕ್ಲಿಯರ್ ಆಯ್ತಲ್ರಿ? ಸಬ್ ಪಾರ್ಟಿಕಲ್ ಅಂದ್ರೆ ಕಂಡು ಬರ್ತಕ್ಕಂಥ ಒಂದು ನೋಡಿ ಈ ರೀತಿ ಏನಪ್ಪ ಅಂದ್ರೆ ಸೊ ಉಂಟಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದಾವೆ, ರೈಟ್. ಓಕೆ, ನೆಕ್ಸ್ಟ್ ನಾಲ್ಕನೇ ಒಂದು ಅತಿ ದೊಡ್ಡದಾಗಿರ್ತಕ್ಕಂಥ ವಿಸ್ತಾರವನ್ನು ಹೊಂದಿರತಕ್ಕಂಥ ಒಂದು ಫೋರ್ಸ್ ಯಾವುದಪ್ಪ ಅಂತ ಕೇಳಿದ್ರೆ ದಟ್ ಈಸ್ ಗುರುತ್ವಾಕರ್ಷಣ ಬಲ ಅಂತ ನಾವು ಕರಿತಾವೆ, ಅಥವಾ ಗುರುತ್ವ ಬಲ, ಗುರುತ್ವಾಕರ್ಷಣ ಬಲ ನಿಸರ್ಗದ ನಾಲ್ಕನೇ ಒಂದು ಮೂಲಭೂತ ಬಲ ಅಂತ ನಾವು ಏನ್ ಮಾಡ್ತಾವ ಅಂದ್ರೆ ಕನ್ಸಿಡರ್ ಮಾಡ್ತಾ ಇದ್ದಾವೆ ಸ್ನೇಹಿತರೆ, ನೆನ್ಪಿಟ್ಕೊರಿ, ರೈಟ್. ಸೊ ಹಾಗಾದ್ರೆ ಈ ಗುರುತ್ವಾಕರ್ಷಣ ಬಲ ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಕ್ಲಿಯರ್ ಆಗಿ ಗಮನಿಸ್ಬೇಕು. ಇಲ್ಲಿ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸು ಪ್ರೋಟಾನ್ ನ್ಯೂಟ್ರಾನ್ಗಳ ನಡುವೆ ಕಂಡು ಬರ್ತೈತಿ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಏನಾಗ್ತದ್ರಿ ಆವೇಶ ಕಣಗಳ ನಡುವೆ ಕಂಡು ಬರ್ತೈತಿ, ರೈಟ್. ಸೊ ಮೂರನೇದ ವೀಕ್ ನ್ಯೂಕ್ಲಿಯರ್ ಫೋರ್ಸ್, ಸೊ ಸಬ್ ಪಾರ್ಟಿಕಲ್ ನಡುವೆ ಕಂಡು ಬರ್ತಾ ಇದೆ. ಬಟ್ ಇದಕ್ಕ ಇಟ್ ಮೀನ್ಸ್ ದಟ್ ಗ್ರಾವಿಟೇಷನಲ್ ಫೋರ್ಸ್ ದಟ್ ಇಸ್ ಯೂನಿವರ್ಸ್, ವಿಶ್ವದ ಯಾವುದೇ ಎರಡು ಕಣಗಳು, ವಿಶ್ವದ ಯಾವುದೇ ಎರಡು ಕಣಗಳು. ನಾನು ಇಲ್ಲಿ ಉದಾಹರಣೆ ತೋರಿಸಿದ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ ದಟ್ ಇಸ್ ಒಂದು ಸಣ್ಣ ಇದೆ, ಇನ್ನೊಂದು ನಮ್ದು ಅರ್ತ್ ಇದೆ, ರೈಟ್. ಅವುಗಳ ನಡುವೆ ಉಂಟಾಗಿರ್ತಕ್ಕಂಥ ಒಂದು ಆಕರ್ಷಣ ಬಲವನ್ನ ನಾವು ತೋರಿಸ್ತಾ ಇದ್ದಾವೆ, ಸೂರ್ಯ ಮತ್ತು ಭೂಮಿಯ ನಡುವಿನ ಆಕರ್ಷಣ ಬಲ. ಸೊ ಯಾವುದೇ ಇರಲಿ, ಗುರುತ್ವ ಬಲ ಇಟ್ ಮೀನ್ಸ್ ಭೂಮಿ ಆಗಿರ್ಬೋದು, ಒಟ್ಟಾರೆ ವಿಶ್ವದಲ್ಲಿರ್ತಕ್ಕಂಥ ಯಾವುದೇ ಕಣಗಳು, ನೆನ್ಪಿಟ್ಕೊರಿ, ವಿಶ್ವದಲ್ಲಿರ್ತಕ್ಕಂಥ ಯಾವುದೇ ಎರಡು ಕಣಗಳ ನಡುವೆ ಕಂಡು ಬರತಕ್ಕಂಥ ಬಲ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ ದಟ್ ಈಸ್ ಕಾಲ್ಡ್ ಯಾವ್ದು ಹೇಳ್ರಿ, ಗ್ರಾವಿಟೇಷನಲ್ ಫೋರ್ಸ್ ಅಂತ ನಾವು ಕರಿತಾ ಇದ್ದೇವೆ. ಸೊ ಇದ್ರ ಬಗ್ಗೆ ಅತಿ ಹೆಚ್ಚು ಪ್ರಯೋಗಗಳನ್ನ ಕೊಟ್ಟವ್ರು ಯಾರಪ್ಪ ಅಂದ್ರೆ ಸರ್ ಐಸಾಕ್ ನ್ಯೂಟನ್. ವಿಶ್ವವ್ಯಾಪ್ತಿ ಗುರುತ್ವ ನಿಯಮವನ್ನ ಪ್ರತಿಪಾದನೆ ಮಾಡಿದ್ರು, ಅವಾಗ ಸೂತ್ರ ಬರ್ತಾ ಇದೆ ಎಫ್ ಇಸ್ ಈಕ್ವಲ್ ಟು ಜಿ ಎಮ್ ಒನ್ ಎಮ್ ಟು ಡಿವೈಡ್ ಬೈ ಏನಪ್ಪಾ ಅಂದ್ರೆ ಡಿ ಸ್ಕ್ವೇರ್ ಅನ್ನೋದು ಫಾರ್ಮುಲಾವನ್ನು ಕೊಟ್ಟರು. ಅದ್ರ ಬಗ್ಗೆ ನಾನು ಮತ್ತೆ ಬಲ ಅನ್ನುವಂಥ ಟಾಪಿಕ್ ಮೇಲೆ ಚರ್ಚೆ ಮಾಡ್ತಾ ಇದ್ದೀನಿ, ಸೊ ತಲೆ ಕೆಡಿಸ್ಕೊಕ್ ಹೋಗಬೇಡಿ. ಓಕೆ, ಎಸ್, ನಿಮಗೆ ಗೊತ್ತಿರಬೇಕು ಯಾವುದೇ ಎರಡು ಕಣಗಳ ನಡುವೆ, ಯಾವುದೇ ಎರಡು ಕಣಗಳ ನಡುವೆ ಕಂಡು ಬರ್ತಕ್ಕಂಥ ಫೋರ್ಸ್ ಯಾವುದಪ್ಪ ಅಂತ ಕೇಳಿದ್ರೆ ಸೊ ದಟ್ ಈಸ್ ಗ್ರಾವಿಟೇಷನಲ್ ಫೋರ್ಸ್ ಅಂತ ನಮ್ಗೆ ಕರಿತಾ ಇದ್ದಾವೆ. ವಿಶ್ವದ ಯಾವ ಬೇಕಾವ್ ಎರಡು ಕಣಗಳು ಇದಕ್ಕೆ ಯಾವುದೇ ರೀತಿ ಮಾಧ್ಯಮ ಆಗಿರ್ಬೋದು, ತಾಪ ಆಗಿರ್ಬೋದು, ರಾಸಾಯನಿಕ ಕ್ರಿಯೆಗಳಾಗಿರ್ಬೋದು, ರೈಟ್, ತೇವಾಂಶ ಆಗಿರ್ಬೋದು, ಉಷ್ಣ ಆಗಿರ್ಬೋದು, ಯಾವುದು ಸಹಿತ ಪ್ರಭಾವ ಬೀರಂಗಿಲ್ಲ, ಎದುರು ಮೇಲೂ ಸಹಿತ ಅವಲಂಬನೆ ಆಗಿರುವುದಿಲ್ಲ, ನೆನಪಿಟ್ಕೋರಿ. ಸೊ ದಟ್ ಈಸ್ ಕಾಲ್ಡ್ ಗ್ರಾವಿಟೇಷನಲ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ. ಇದು ನಾಲ್ಕು ಫೋರ್ಸ್ಗಳಲ್ಲಿ ಅತಿ ವೀಕೆಸ್ಟ್ ಫೋರ್ಸ್ ಅಂತ ನಾವು ಕರಿತಾವೆ ನೋಡ್ರಿ. ಒಂದನೇದು ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ಅದಕ್ಕಿಂತ ಕಡಿಮೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್, ಅದಕ್ಕಿಂತ ಕಡಿಮೆ ವೀಕ್ ನ್ಯೂಕ್ಲಿಯರ್ ಫೋರ್ಸ್, ಎಲ್ಲದಕ್ಕಿಂತ ಕಡಿಮೆ ಗ್ರಾವಿಟೇಷನಲ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ. ಸೊ ಎಕ್ಸಾಕ್ಟ್ಲಿ ನೆನಪಿರಲಿದ್ದು ನಿಮಗೆ. ಓಕೆ, ಸೊ ಇದು ಒಂದಾದ್ರೆ ಇದು ಟೆನ್ ರೆಸ್ ಟು ಮೈನಸ್ ಟು, ಟೆನ್ ರೆಸ್ ಟು ಮೈನಸ್ 12, ಟೆನ್ ರೆಸ್ ಟು ಮೈನಸ್ 38, 39, 38 ಇರ್ಬೋದು, 39 ಇರ್ಬೋದು. ಓಕೆ, ಸೊ ಗೊತ್ತಿರಬೇಕಿದ್ದು ನಿಮಗೆ, ಕ್ಲಿಯರ್. ಸೊ ಇವು ಪ್ರಮುಖವಾಗಿ ನಮ್ಮ ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ನಾಲ್ಕು ಬಲಗಳದಾವ್ರಿ. ಆಲ್ರೆಡಿ ಒಂದು ಪ್ರಶ್ನೆ ಎರಡು ಸಲ ಬಂದಿದೆ, ಇದು ಪ್ರಶ್ನೆ ಈ ಸಲನು ಬಂದರು ಬರ್ಬೋದು, ಯಾವ್ದು ಬರ್ದಿತ್ತು ಅನ್ನೋದು ನಾನು ಈಗಾಗಲೇ ಚರ್ಚೆ ಮಾಡಿದ್ದೇನೆ, ರೈಟ್. ಎಸ್, ಬನ್ನಿ ಮತ್ತೊಂದು ಚರ್ಚೆ ಮಾಡೋಣ. ಸೊ ಚಿತ್ರವನ್ನ ನಾವು ತಾವು ನೋಡ್ತಾ ಇದ್ದಾವೆ ಇಲ್ಲಿ. ಸೊ ನೋಡಿ, ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಯಾವ ರೀತಿ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ಕ್ಲಿಯರ್. ಸೊ ಇದು ಪ್ರಮುಖವಾಗಿ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳಲ್ಲಿ ಕಂಡು ಬರ್ತಾ ಇದೆ, ರೈಟ್. ನೆಕ್ಸ್ಟ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವ್ಯವಸ್ಥೆ ನಾವು ನೋಡ್ತಾ ಇದ್ದಾವೆ ನೋಡಿ, ಈ ರೀತಿ ಕಂಡು ಬರ್ತಾ ಇದೆ ನೋಡಿ. ಇಟ್ ಮೀನ್ಸ್ ಇವು ಆವೇಶ ಭರಿತ ಕಣಗಳು ಅಂತ ನಾವು ಕರಿತಾವೆ, ಚಾರ್ಜ್ಡ್ ಪಾರ್ಟಿಕಲ್ಗಳ ನಡುವೆ ಕಂಡು ಬರ್ತಾ ಇದೆ. ಅಂದ್ರೆ ಏನ್ ಹೇಳ್ರಿ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಇಟ್ ಈಸ್ ದ ಫೋರ್ಸ್ ಬಿಟ್ವೀನ್ ಚಾರ್ಜ್ಡ್ ಪಾರ್ಟಿಕಲ್ ಅಂತ ನಾವು ಕರಿತಾ ಇದ್ದೇವೆ. ಸಚ್ ಫೋರ್ಸ್ ಬಿಟ್ವೀನ್ ಟು ಎಲೆಕ್ಟ್ರಾನ್ಸ್ ಆರ್ ಟು ಬಿಟ್ವೀನ್ ಟು ಕರೆಂಟ್ ಕ್ಯಾರಿಂಗ್ ವೈರ್ಸ್, ರೈಟ್. ಎರಡು ಎಲೆಕ್ಟ್ರಾನ್ಗಳ ನಡುವೆ ಅಥವಾ ಚಾರ್ಜ್ ಪಾರ್ಟಿಕಲ್ಗಳ ನಡುವೆ ಅಥವಾ ಲೈಕ್ ಚಾರ್ಜಸ್ ಇರ್ಬೋದು ಅಥವಾ ಅಪೋಸ್ ಅನ್ಲೈಕ್ ಚಾರ್ಜಸ್ ಇರ್ಬೋದು, ಯಾವ ಬೇಕಾವುದು ಇರ್ಬೋದು, ಅವುಗಳ ನಡುವೆ ಕಂಡು ಬರ್ತಕ್ಕಂಥ ಫೋರ್ಸ್ ಯಾವುದಾದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್. ಇದನ್ನ ವೀಕ್ ಫೋರ್ಸ್ ಇನ್ ಡಿಕೇ ರೇಡಿಯೋ ಆಕ್ಟಿವಿಟಿ, ಇಟ್ ಮೀನ್ಸ್ ರೇಡಿಯೋ ಐಸೋಟೋಪ್ ನಾವು ನೋಡ್ತಾ ಇದ್ದೇವೆ ಈಗಾಗಲೇ, ಅದ್ರ ಬಗ್ಗೆ ಚರ್ಚೆನೂ ಸಹಿತ ಆಗ್ತದೆ ನ್ಯೂಕ್ಲಿಯರ್ ಫಿಸಿಕ್ಸ್ ಟಾಪಿಕ್ ನಲ್ಲಿ. ರೇಡಿಯೋ ಆಕ್ಟಿವಿಟಿ, ಇಲ್ಲಿ ವಿಕಿರಣಗಳು ಹೊರಸೂಸ್ತಾ ಇದಾವೆ, ವಿಕಿರಣಗಳು ಹೊರಸೂಸುವಂತ ಸಂದರ್ಭದಾಗ ಬಿಡುಗಡೆ ಆಗ್ತಾ ಇದೆ, ಯಾವುದು ವೀಕ್ ಫೋರ್ಸ್. ಯಾವ ವಿಕಿರಣ ಆಲ್ರೆಡಿ ಹೇಳಿದೆ ನಾನು ನಿಮ್ಗೆ, ಬೀಟಾಕ್ಷಯ ಆದಾಗ, ಯಾವ್ದು ಹೇಳ್ರಿ, ಬೀಟಾಕ್ಷಯ ಆದಾಗ ಬೀಜ ಕೇಂದ್ರದ ಉಪಕರಣಗಳು ನ್ಯೂಟ್ರಿಯಾನ್ ಮತ್ತು ಇನ್ನಿತರ ಉಪಕರಣಗಳ ನಡುವೆ ಏನಾಗ್ತಿಪ್ಪ ಅಂದ್ರೆ ಇದು ಕಂಡು ಬರ್ತಾ ಇದೆ, ಯಾವುದು ವೀಕೆಸ್ಟ್ ಫೋರ್ಸ್ ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೊರಿ. ಓಕೆ, ಎಸ್, ನೆಕ್ಸ್ಟ್, ಸೊ ದಟ್ ಈಸ್ ದಿ ಗ್ರಾವಿಟೇಷನಲ್ ಫೋರ್ಸ್, ರೈಟ್. ಸೋಲಾರ್ ಸಿಸ್ಟಮ್ ಆಗಿರ್ಬೋದು, ಕ್ಲಿಯರ್. ಸೊ ಇವು ಪ್ರಮುಖವಾಗಿ ನಮ್ಮ ನಿಸರ್ಗದಲ್ಲಿ ಕಂಡು ಬರ್ತಕ್ಕಂಥ ದೀಸ್ ಆರ್ ದ ಫೋರ್ ಮೇನ್ ಬೇಸಿಕ್ ಫೋರ್ಸಸ್ ಇನ್ ಅವರ್ ನೇಚರ್ ಅಂತಂದ್ರೆ ಹೇಳ್ಬೋದು. ಓಕೆ, ಎಸ್.
ಸ್ವಲ್ಪ ಮತ್ತೊಮ್ಮೆ ಇನ್ನೊಂದು ಇನ್ನಷ್ಟು ಮಾಹಿತಿಯನ್ನು ನೋಡೋದಾದ್ರೆ ಸೊ ನೋಡಿ ಪರಿಸರದಲ್ಲಿ ಇರ್ತಕ್ಕಂಥ ಅತಿ ಹೆಚ್ಚು ಸ್ಟ್ರಾಂಗೆಸ್ಟ್ ಫೋರ್ಸು ಯಾವುದು? ದಟ್ ಈಸ್ ಕಾಲ್ಡ್ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ನೆನ್ಪಿಟ್ಕೊಳ್ಳಿ. ಯಾವ್ದು ಹೇಳಿದ್ರೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್. ಇದು ಅತಿ ಹೈಯೆಸ್ಟ್ ಇದೆ. ಇದಾದ ನಂತರ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಇದೆ, ವೀಕ್ ಫೋರ್ಸ್ ಇದೆ, ಗ್ರಾವಿಟೇಷನಲ್ ಫೋರ್ಸ್ ಇದೆ. ಈಗಾಗಲೇ ನಾನು ಚರ್ಚೆ ಮಾಡಿದ್ದೀನಿ, ರೈಟ್? ಸೊ ಅವುಗಳ ಒಂದು ರೇಂಜ್ ರಿಲೇಟಿವ್ ಸ್ಟ್ರೆಂತ್ ನೋಡಿದ್ದು, ಈ ಥರದ್ದು ಒಂದು ಇದೆ ಅಂತಂದು ಹೇಳಿದ್ದು, ರೈಟ್? 10^-2 ಇದೆ ನೋಡಿ, ಇಲ್ಲಿ 10^-13 ಇದೆ. ನಾನು -12 ಇದೆ ಅದೇ ಹೇಳಿ, -12 -13, ಇದು -38 -39, ರೈಟ್? ಆ ರೀತಿ ಇರ್ತೈತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ರೈಟ್? ಇಲ್ಲಿ ರೇಂಜ್ ಅನ್ನ ನೋಡಿದ್ರೆ ಅದು ಅತಿ ಕಡಿಮೆ ರೇಂಜ್ ವ್ಯಾಪ್ತಿ. ರೇಂಜ್ ಅಂದ್ರೆ ಏನ್ ಹೇಳ್ರಿ? ವ್ಯಾಪ್ತಿ. ವ್ಯಾಪ್ತಿಗೆ ಅನುಗುಣವಾಗಿ ನೋಡಿ ಕನ್ಫ್ಯೂಷನ್ ಒಟ್ಟ ಮಾಡ್ಕೊಂಗಿಲ್ಲ. ನಾನು ಹೇಳ್ತಾ ಇರೋದು ಏನ್ ಹೇಳ್ರಿ? ಸ್ಟ್ರಾಂಗ್ ಹೈಯೆಸ್ಟ್, ಇದು ಶಕ್ತಿಗೆ ಸ್ಟ್ರಾಂಗ್ಗೆ ಅನುಗುಣವಾಗಿ ಫಸ್ಟ್ ಇರೋದು ಯಾವ್ದು ಹೇಳ್ರಿ? ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ಆಮೇಲೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್, ಆಮೇಲೆ ಯಾವ್ದಪ್ಪ ಅಂತ ಕೇಳಿದ್ರೆ, ಸಾರಿ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಆದ ಕೂಡಲೇ ವೀಕ್ ನ್ಯೂಕ್ಲಿಯರ್ ಫೋರ್ಸ್, ಇದಾದ ನಂತರ ಯಾವ್ದು ಹೇಳಿದ್ರೆ ಗ್ರಾವಿಟೇಷನಲ್ ಫೋರ್ಸ್. ಸೊ ದಟ್ ಈಸ್ ಏನಪ್ಪ ಅಂದ್ರೆ ಇದು ಶಕ್ತಿಗೆ ಸ್ಟ್ರಾಂಗ್ಗೆ ಸಂಬಂಧಪಟ್ಟಂತೆ ಅವುಗಳ ಒಂದು ಎಬಿಲಿಟಿ, ರೈಟ್? ಇನ್ನು ರೇಂಜ್ ಅನ್ನ ಗಮನಿಸೋದಾದ್ರೆ ರೇಂಜ್ ಇಟ್ ಮೀನ್ಸ್ ಎಷ್ಟು ಹೈಯೆಸ್ಟ್ ದೂರ ಇದಾವೆ, ಹೈಯೆಸ್ಟ್ ಎಷ್ಟು ದೂರ ಇದಾವೆ ಅನ್ನೋದನ್ನ ನಾವು ನೋಡ್ತದ್ದು. ಎಷ್ಟು ಹೈಯೆಸ್ಟ್ ದೂರ ಇದಾವೆ, ಅದ್ರಾಗ ಅತಿ ಹೆಚ್ಚು ಹೈಯೆಸ್ಟ್ ಇರೋದು ಯಾವ್ದು ಹೇಳ್ರಿ? ಗ್ರಾವಿಟೇಷನಲ್ ಫೋರ್ಸ್. ಅತಿ ಹೆಚ್ಚು ವೈಡ್ ಆಗಿರೋದು, ವಿಸ್ತಾರವಾಗಿ ಅತಿ ಹೆಚ್ಚು ವ್ಯಾಪ್ತಿಯನ್ನು ಹೊಂದಿರೋದು ಯಾವ್ದು ಹೇಳ್ರಿ? ಸೊ ದಟ್ ಈಸ್ ಗ್ರಾವಿಟೇಷನಲ್ ಫೋರ್ಸ್. ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋದು ಯಾವ್ದು ಹೇಳ್ರಿ? ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್. ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋದು ನೋಡ್ರಿ, ಯಾವುದು? ವೀಕ್ ನ್ಯೂಕ್ಲಿಯರ್ ಫೋರ್ಸ್ ಇದೆ, ಇನ್ನೊಂದು ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಇದೆ. ಹಾಗಾಗಿ ವೀಕ್ ನ್ಯೂಕ್ಲಿಯರ್ ಫೋರ್ಸ್ ಇದೆ, ಆಮೇಲೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್. ಎಲ್ಲಕ್ಕಿಂತ ಕಡಿಮೆ ರೇಂಜ್ ಅನ್ನು ಹೊಂದಿರೋದು ಸ್ಟ್ರಾಂಗ್. ನೋಡಿ, ಶಕ್ತಿಯಲ್ಲಿ ಅತಿ ಹೆಚ್ಚದ, ಬಟ್ ಅದರ ವಿಸ್ತಾರ ವ್ಯಾಪ್ತಿಯನ್ನು ನೋಡಿದ್ರೆ ಅತಿ ಕಡಿಮೆ ಇದೆ. ಇದು ಅತಿ ರೇಂಜ್ ವಿಸ್ತಾರ ವ್ಯಾಪ್ತಿಗೆ ಸಂಬಂಧಪಟ್ಟಿದೆ. ಕ್ಲಿಯರ್? ಎಸ್. ಓಕೆ, ಬನ್ನಿ ಸ್ನೇಹಿತರೆ, ಇದು ಸಹಿತ ನಾವು ಮತ್ತೊಂದು ನೋಡ್ತಾ ಇದ್ದಾವೆ, ಕ್ಲಿಯರ್ ಆಗಿ ನೋಡ್ಬೋದು. ಓಕೆ, ಎಸ್ ಎಸ್, ಅದೇ ರೀತಿ ನಾವು ನೋಡ್ತಾ ಇದ್ದಾವೆ, ಇಲ್ಲಿ ಕ್ಲಿಯರ್ ಆಗಿ ತಾವು ನೋಡ್ಬೋದು. ಓಕೆ, ಎಸ್. ಓಕೆ ನೋಡಿ, ಇಲ್ಲಿ ಈಗಾಗಲೇ ನಾವು ನೋಡಿದಾವೆ ಸ್ಟ್ರೆಂತ್ ನೋಡಿದಾವೆ, ರೇಂಜ್ ನೋಡಿದಾವೆ, ಆಪರೇಟಿಂಗ್ ಅಮೌಂಟ್ ಸಿಸ್ಟಮ್. ಇದು ವಿಶ್ವಕ್ಕೆ ಸಂಬಂಧಪಟ್ಟದ ಗ್ರಾವಿಟೇಷನಲ್ ಫೋರ್ಸ್, ರೈಟ್? ಇನ್ನು ಅದೇ ರೀತಿ ಸ್ನೇಹಿತರೆ ನೋಡಿ, ಗ್ರಾವಿಟೇಷನಲ್ ಫೋರ್ಸ್ ವಿಶ್ವದ ಎಲ್ಲ ಒಂದು ಕಾಯಗಳಿಗೆ ಸಂಬಂಧಪಟ್ಟಿದೆ, ರೈಟ್? ಸೊ ವೀಕ್ ನ್ಯೂಕ್ಲಿಯರ್ ಫೋರ್ಸ್, ಇದು ಕೇವಲ ಏನು ಹೇಳ್ರಿ, ಎಲಿಮೆಂಟ್ರಿ ಪಾರ್ಟಿಕಲ್ಸ್ ಅಂತ ನಾವು ಕರಿತಾವು. ಅದರಲ್ಲಿ ಎಲೆಕ್ಟ್ರಾನ್ ಆಗಿರ್ಬೋದು, ಪರ್ಟಿಕ್ಯುಲರ್ಲಿ ಎಲೆಕ್ಟ್ರಾನ್ ಮತ್ತು ನ್ಯೂಟ್ರಿಯನ್ಗಳಲ್ಲಿ ಕಂಡು ಬರ್ತಾ ಇದೆ. ಯಾವುದು? ವೀಕ್ ಫೋರ್ಸ್ ಅನ್ನೋದ. ಇನ್ನು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಅನ್ನೋದು ಏನಪ್ಪ ಅಂದ್ರೆ, ಇದು ಚಾರ್ಜ್ಡ್ ಪಾರ್ಟಿಕಲ್ಗಳ ನಡುವೆ ಆವೇಶ ಬರುತ್ತೆ, ಅದು ಪ್ಲಸ್ ಪ್ಲಸ್ ಇರ್ಬೋದು, ಮೈನಸ್ ಮೈನಸ್ ಇರ್ಬೋದು. ಇನ್ನು ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್, ಇದು ನ್ಯೂಕ್ಲಿಯಸ್ನಲ್ಲಿ ಇರ್ತಕ್ಕಂಥ ಪಾರ್ಟಿಕಲ್, ದಟ್ ಈಸ್ ಕಾಲ್ಡ್ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳಲ್ಲಿ ಕಂಡು ಬರ್ತಾ ಇದೆ. ಸೊ ನೆನ್ಪಿಟ್ಕೋರಿ, ಇದು ಸ್ಟ್ರೆಂತ್ಗೆ ಸಂಬಂಧಪಟ್ಟಂತೆ ಹೈಯೆಸ್ಟಿಂಗ್ ಹೋಗ್ತಾ ಇದೆ, ರೈಟ್? ರೇಂಜಿಗೆ ಸಂಬಂಧಪಟ್ಟಂತ ನೋಡಿದ್ವು ಅಂದ್ರೆ, ಸೊ ಈ ರೀತಿ ಬರ್ತಾ ಇದೆ, ನೆನ್ಪಿಡು, ಸಾರಿ, ಈ ರೀತಿ ಬರೋದಿಲ್ಲ. ರೇಂಜಿಗೆ ಬಂದಂತೆ ಫಸ್ಟ್ ಗ್ರಾವಿಟೇಷನಲ್ ದೊಡ್ಡದಿದೆ, ಅದಾಗನೇ ಯಾವ್ದು ಹೇಳ್ರಿ, ಎಲೆಕ್ಟ್ರೋ ಮ್ಯಾಗ್ನೆಟಿಕ, ಆಮೇಲೆ ವೀಕ, ಆಮೇಲೆ ಸ್ಟ್ರಾಂಗ್. ಇದು ರೇಂಜಿಗೆ ಸಂಬಂಧಪಟ್ಟಂತೆ, ಶಕ್ತಿಗೆ ಸಂಬಂಧಪಟ್ಟಂತೆ ಸ್ಟ್ರಾಂಗ್ ಇದೆ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇದೆ, ಆಮೇಲೆ ವೀಕ್ ಇದೆ, ಆಮೇಲೆ ಗ್ರಾವಿಟೇಷನ್ ಇದೆ. ಸೊ ಕನ್ಫ್ಯೂಷನ್ ಮಾಡ್ಕೊಂಗಿಲ್ಲ, ಜಿ ಎಸ್ ಗಳು ಅಟ್ಟೆ ಏನಾಗ್ತಪ್ಪ ಅಂದ್ರೆ ಚೇಂಜಸ್ ಗಳು ಆಗ್ತಾ ಇದಾವೆ, ನೆನ್ಪಿಟ್ಕೊರಿ. ಓಕೆ, ಎಸ್, ಇದೆ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಸ್ನೇಹಿತರೆ. ಸೊ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನೋಟ್ಸ್ ಅನ್ನ ಕರೆಕ್ಟ್ ಆಗಿ ಮಾಡ್ಕೊರಿ, ಆರಾಮಾಗಿ ಸ್ಟಡಿ ಮಾಡಿ, ಈ ಸಲ ಖಂಡಿತ ಜಾಬ್ ನಿಮ್ದು ಆಗೇ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈಗಾಗಲೇ ಏಕಲವ್ಯ ಅನ್ನುವಂಥ ಬ್ಯಾಚ್ ಮೂಲಕ ನಾವೇನು ಮಾಡಿದವಪ್ಪ ಅಂದ್ರೆ, ಜಿ ಪಿ ಎಸ್ ಆರ್ ಸೈನ್ಸ್ ಮತ್ತು ಮ್ಯಾಥ್ಸ್, ಅದರಲ್ಲಿ ಗಣಿತ ಶಿಕ್ಷಕರಾಗಿರ್ಬೋದು, ಜೀವ ವಿಜ್ಞಾನ ಶಿಕ್ಷಕರಾಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂಥ ಬೇಕಾದ ಸಮಗ್ರ ಒಂದು ಪಠ್ಯಕ್ರಮವನ್ನು ಈ ಒಂದು ಬ್ಯಾಚ್ನಲ್ಲಿ ಮುಗಿಸ್ಕೊಳ್ಳಾಗ್ತಾ ಇದೆ. ಸಾಕಷ್ಟು ಅಧ್ಯಾಯಗಳಾಗಿರ್ಬೋದು, ಕ್ವಶನ್ ಪೇಪರ್ಗಳಾಗಿರ್ಬೋದು, ಸಾಕಷ್ಟು ಪ್ರಶ್ನೆ ಪತ್ರಿಕೆ ಬಿಡಿಸೋದಾಗಿರ್ಬೋದು, ಸೊ ಎಕ್ಸಾಮ್ ಟ್ರಿಕ್ಸ್ ಆಗಿರ್ಬೋದು, ಖಂಡಿತ ಎಲ್ಲವೂ ಸಹಿತ ನಿಮಗೆ ಸಿಗ್ತಾ ಇದೆ. ವೀಡಿಯೋಸ್ಗಳಾಗಿರ್ಬೋದು, ನೋಟ್ಸ್ ಅವೈಲೇಬಲ್ ಇದೆ, ಕ್ವಶನ್ ಪೇಪರ್ಸ್ಗಳು ಅವೈಲೇಬಲ್ ಇದಾವೆ, ರೈಟ್? ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ನಮ್ಮ ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊರಿ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿಗೆ, ಅಲ್ಲಿ ಲಾಗಿನ್ ಆಗಿ ಸ್ಟೋರ್ ಅಂತ ಆಪ್ಷನ್ಸ್ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ, ಸ್ಟೋರ್ ಆದ ನಂತರ ಏನು ಮಾಡ್ರಿ ಅಂದ್ರೆ, ಅಲ್ಲಿ ಏಕಲವ್ಯ ಜಿ ಪಿ ಎಸ್ ಆರ್ ಸೈನ್ಸ್ ಮ್ಯಾಥ್ಸ್ ಕೋರ್ಸ್ ಅವೈಲೇಬಲ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಕೋದನ್ನ ಮರಿಲಿಕ್ಕೆ ಹೋಗಬೇಡಿ. ಸೊ ಇದೇ ರೀತಿ ಪ್ರತಿದಿನ ನಿಮಗೆ ವಿಡಿಯೋಸ್ಗಳು ಸಿಗ್ತಾನೆ ಇರ್ತಾ ಇದಾವೆ. ಸ್ಟಡಿ ಏನು ಮಾಡ್ರಿ, ಹಾರ್ಡ್ ಮಾಡಿ ಸ್ನೇಹಿತರೆ. ಯಾರು ಪ್ರಯತ್ನ ಹಾರ್ಡ್ ಇರ್ತದ, ಸಕ್ಸಸ್ ಸಹಿತ ರೇಂಜ್ ಅಲ್ಲಿ ರ್ಯಾಂಕ್ನಲ್ಲಿ ಹಾಯ್ ಇರ್ತಾರೆ, ನೆನ್ಪಿಟ್ಕೊರಿ. ಸೊ ನಾಳೆ ಮಾಡಿದರೆ ಆಯ್ತು ಅನ್ಲಿಕ್ಕೆ ಹೋಗಬೇಡಿ,
ಇವತ್ತೇ ಮಾಡಿ ಸ್ನೇಹಿತರೆ, ಸ್ಟಡಿ ನಿಲ್ಲಿಸ್ಲಿಕ್ಕೆ ಹೋಗಬೇಡಿ. ಯಾಕೆ ಜೀವನದಲ್ಲಿ ಎಲ್ಲವೂ ಸಹಿತ ಕಳ್ಕೊಂಡು ಸಿಗೋದಿಲ್ಲ, ಬಟ್ ವಿದ್ಯೆ ಏನಾದ್ರೂ ನಾವು ಗಳಿಸಿದ್ರೆ ಖಂಡಿತ ಒಂದಲ್ಲ ಒಂದಿನ ಒಂದು ಕಡೆ ನಮ್ಗೆ ಏನ್ ಮಾಡ್ತದೆ, ಅನ್ನವನ್ನ ಕೊಟ್ಟೆ ಕೊಡ್ತಾ ಇದೆ. ನೆನ್ಪಿಟ್ಕೋರಿ, ಸೊ ಪ್ರಾಮಾಣಿಕವಾಗಿ ಸ್ಟಡಿ ಮಾಡ್ರಿ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೇನೆ, ಬುಕ್ಸ್ ಗಳನ್ನ ಮಾಡ್ಕೋರಿ, ಗಣಿತಕ್ಕೊಂದು ಬುಕ್ಸ್, ಜೊತೆಗೆ ಸೈನ್ಸ್ಗೊಂದು ಬುಕ್ಸ್ ಮಾಡ್ರಿ, ಡ್ರಾಯಿಂಗ್ ಬುಕ್ಸ್ಗಳ. ಸೊ ಪೆನ್ಗಳನ್ನ ತಗೋರಿ ಅಂತ ಹೇಳಿದ್ದೀನಿ. ಯಾವ ಪೆನ್ನ ನೀವು ಎಕ್ಸಾಮ್ ಬರಿಬೇಕಾಗಿರ್ತಲ್ಲ ಅದೇ ಸೇಮ್ ಪೆನ್ನನ್ನು ಏನು ಮಾಡ್ರಿ, ಪರ್ಚೇಸ್ ಮಾಡ್ಕೋರಿ. ಸೊ ಸಿಸ್ಟಮೆಟಿಕ್ ಆಗಿ ಡೈಲಿ ಒಂದು 2 ಗಂಟೆ ನಮ್ಮ ಜೊತೆ ನೀವು ಇರ್ರಿ, ಇಟ್ ಮೀನ್ಸ್ ಕ್ಲಾಸ್ ಜೊತೆ ಇರ್ರಿ ಅಂತ ಹೇಳ್ತಾ ಇದ್ದೀನಿ. ಖಂಡಿತ ನೀವು ಅನ್ಕೊಂಡಂತ ಸ್ಕೋರ್ ಅನ್ನ ಮಾಡ್ಲಿಕ್ಕೆ ನಾವ್ ಏನ್ ಮಾಡ್ತಾವಪ್ಪ ಅಂದ್ರ ಖಂಡಿತವಾಗಿ ಸಹಿತ ನಿಮ್ಗೆ ಏನ್ ಮಾಡ್ತಾವ್ರಿ, ಸೊ ಹೆಲ್ಪ್ ಮಾಡೇ ಮಾಡ್ತಾ ಇದ್ದೇವೆ. ಸೊ ನೋಡಿ, ಇಂಥ ಎಲ್ಲ ಕ್ವಶನ್ಸ್ ಗಳು ಯಾರಿಗೂ ಗೊತ್ತಿರೋದಿಲ್ಲ ಈ ಟಾಪಿಕ್ ನಲ್ಲಿ. ಸಾಕಷ್ಟು ವಿಚಾರಗಳನ್ನ ನಾನು ಪ್ರತಿ ಟಾಪಿಕ್ ನಲ್ಲಿ ಇಂಪಾರ್ಟೆಂಟ್ ಅಂದ್ಕೊಳ್ಳಿ, ನೀವು ಒಂದು ಕ್ವಶನ್ ಒಂದು ಸ್ಟಾರ್ ಮಾರ್ಕ್ ಹಾಕಿಬಿಡೋದು ಎಕ್ಸಾಮ್ಗೆ ಇಂಪಾರ್ಟೆಂಟ್, ರೈಟ್? ಸೊ ಇನ್ನೊಂದು ಕಾನ್ಸೆಪ್ಟ್ ಇದೆ, ಸದಿಶ ಮತ್ತು ಅದಿಶ ಸ್ಕೇಲರ್ ಮತ್ತು ವೆಕ್ಟರ್. ಅದಷ್ಟಾದ್ರೆ ಈ ಟಾಪಿಕ್ ಏನಾಗ್ತದ ಕಂಪ್ಲೀಟ್ ಆಗ್ತಾ ಇದೆ ಸ್ನೇಹಿತರೆ. ಟಾಪಿಕ್ ಆದ ಕೂಡಲೇ ಎಕ್ಸಾಮ್ ಇರ್ತಾ ಇದೆ, ಮರಲಿಕ್ಕೆ ಹೋಗಬೇಡಿ. ಓಕೆ, ಎಸ್ ಸ್ಟ್ರಾಂಗ್ ಆಗಿ ಸ್ಟಡಿ ಮಾಡಿ, ಎಕ್ಸ್ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿರಲಿ, ಯಾವತ್ತೂ ಸಹಿತ ಲೂಸ್ ಮಾಡ್ಕೋಕೆ ಹೋಗಬೇಡಿ. ನಾನು ಹೇಳಿದ್ನಲ್ಲ, ಫ್ರೀ ಇದ್ದಾಗ ಟೈಮ್ ಮಾಡ್ಕೊಂಡು ಏನು ಮಾಡ್ರಿ, ಸ್ಟಡಿಯನ್ನು ಮಾಡ್ರಿ ಅಂತ ಹೇಳ್ತಾ, ಎಷ್ಟು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಥ್ಯಾಂಕ್ ಯು, ಒನ್ ಆ್ಯಂಡ್ ಆಲ್.